ಲೋ ಅವಿ ವಾತಾರ ಎಲ್ಲ ಡಾಬಾದಲ್ಲಿ ತಿಂತಿದ್ದು ಕಲ ಹೊಟ್ಟೆ ಹಸಿತೈತೆ ಅದ್ರ ಹೋಟ್ಲು ಕಂಡ್ರೆ ನಿಲ್ಸು. ಆಯ್ತು ನಿಲ್ಸೋಣ ಬಾರಪ್ಪ, ಯಾವಾಗ್ಲೂ ಹಸು ಹಸು ಸಾಹಿತ್ಯ ಸತ್ರು ಹೊಸ್ಕೊಂಡ್ ಸಾಯ್ಬಾರ್ದು ಕಲ, ಅದೇ ನನ್ ಪಾಲಿಸಿ. ಏಯ್ ಯಾಕ್ಲ ಮೇನ್ ರೋಡ್ ಬಿಡ್ಬಿಟ್ಟು ಕಾಡ್ ರೋಡ್ಗೆ ಹೋಯ್ತಿದ್ಯಾ? ಲವ್ ದಡ್ಡ, ಮೇನ್ ರೋಡ್ಗಿಂತ ಕಾಡ್ ರೋಡಲ್ಲೇ ಕಣೋ ಮಜಾ ಇರೋದು. ರೋಡು ಏಯ್ ಎಂತ ರೋಡ್ ಕರ್ಕೊಂಡ್ ಬಂದಿದ್ಯಲ್ಲ, ಎಲ್ಲ ಬರೀ ಹಳ್ಳ ಗುಂಡಿನೇ ಅವೇ. ನಾಡು ನೆಲ ಜಲಕ್ಕೋಸ್ಕರ ಪ್ರಾಣನೇ ಕೊಡ್ತೀನಿ ಅಂತ್ಯಾ? ನೋಡಲೇ ದಡ್ಡ, ನಮ್ ನಾಡಿನ ನೆಲದ ಪರಿಸ್ಥಿತಿ ಹೇಗಿದೆ ಅಂತ. ಈ ಸಲ ನಮ್ ಸಂಘದವ್ರನ್ನೆಲ್ಲ ಕರ್ಕೊಂಡ್ ಬಂದು ಸ್ಟ್ರಾಂಗ್ ಆಗಿ ಸ್ಟ್ರೈಕ್ ಮಾಡ್ಬಿಟ್ಟು ಇದಕ್ಕೆಲ್ಲ ಸಿಮೆಂಟ್ ರೋಡ್ ಹಾಕ್ಸ್ಬಿಡ್ತಿರ್ಕಲ್ಲ. ಬರೀ ಬೊಗಳೆ ಬಿಡೋದಾಯ್ತು ಮುಚ್ಚಲ್ಲ. ಏ ನಮ್ ಗರ್ಜನೆ ಸಂಘದ ಬಗ್ಗೆ ಗೊತ್ತಿಲ್ಲ ನನಗೆ, ನಮ್ಮ ಮೈಕಳು ಗೊತ್ತಾಯ್ತು ನನ್ ಸೊಂಟ ಲೇ ಬೇಕು ಬೇಕು ಅಂತ ಗುಂಡಿಗೆ ಬಿಡ್ತೀಯಾ? ಯಾವ ಗುಂಡಿನೂ ಇಲ್ಲ ಕುಂಡಿನೂ ಇಲ್ಲ, ಚಕ್ರಕ್ಕೆ ಕಲ್ ಸಿಕ್ಕಾಕೊಂಡಿರ್ಬೇಕು, ಇಳಿದ್ಬಿಟ್ಟು. ಅವಾಗ್ಲೇ ಮಣ್ ರೋಡಲ್ಲಿ ಹೋಗೋದ್ ಬೇಡ ಬೇಡ ಅಂತ ಬಡ್ಕೊಂಡೆ. ಏನ್ ದೊಡ್ಡ ಬೆನ್ಸ್ ಕಾರ್ ತರ ಬಿಲ್ಡಪ್ ಕೊಡ್ಬಿಟ್ಟ. ಏನಾಗೈತೋ ಏನೋ ಪಂಚರ್ ಗಿಂಚರ್ ಆಗಿದ್ರೆ ಏನ್ ಮಾಡೋದು ಇವಾಗ? ಮುಚ್ಕೊಂಡು ಇಳಿದ್ ನೋಡ. ಯಾವ್ದೋ ಡಬ್ಬ ಕಾರ್ ಬಂದ, ನಾನು ಪಂಚರ್ ಆಗಿರ್ಲಿ ಮಗನೇ ಮಾಡ್ತೀನಿ. ಏಯ್ ಹಳ್ಳಕ್ಕೊಳ್ಳ ಇಳ್ದಾಗ್ಲೇ ಅನ್ಕೊಂಡೆ ಏನೋ ಆಗೈತೆ ಅಂತ. ಲೇ ಬಾ, ನಿನ್ ಪದ್ಮಾವತಿಗೆ ಗರ್ಭಪಾತ ಆಗೈತೆ. ಏನ ಪಂಚರ್ ಆಗೈತೆ ಬಾ. ಯಾವ್ದೋ ಡಬ್ಬ ಕಾರ್ ಅಲ್ಲ, ಡಬ್ಬ ಟೈರ್ ಬೇರೆ. ಓ ಮೈ ಗಾಡ್, ಏನಪ್ಪ ಮಾಡೋದೀಗ? ಏನಂದೆ? ಓ ಮೈ ಗಾಡು, ಬೆಂಗಳೂರಿಂದ ಬರ್ಬೇಕಾದ್ರೆ ದೇವ್ರೇ ಇಲ್ಲ ಅಂತಿದ್ದೆ. ಅದಕ್ಕೆ ದೊಡ್ಡವ್ರು ಹೇಳಿರೋದು ಸಂಕಟ ಬಂದಾಗ ವೆಂಕಟರಮಣ ಅಂತ. ಈಗ್ಲಾದ್ರೂ ದೇವ್ರಿದ್ದಾನೆ ಅಂತ ನಂಬ್ತೀಯಾ? ಕೋಪ ಬರ್ಸ್ಬೇಡ. ದೇವ್ರಂತೆ ದೇವ್ರು. ಎಲ್ಲಿದಾನ ನಿನ್ ದೇವ್ರು? ತೋರ್ಸ ನೋಡೋಣ. ಮಗು, ದೇವರು ನನ್ನಲ್ಲಿಯೂ ಇದ್ದಾನೆ, ನಿನ್ನಲ್ಲಿಯೂ ಇದ್ದಾನೆ, ಈ ಕಾಡಿನ ಗಿಡ ಮರ ಪ್ರಾಣಿ ಪಕ್ಷಿಗಳಲ್ಲಿಯೂ ಇದ್ದಾನೆ. ಅಷ್ಟೇ ಯಾಕೆ, ಪಂಚರ್ ಆಗಿರೋ ನಿನ್ನ ಪದ್ಮಾವತಿಯಲ್ಲೂ ಇದ್ದಾನೆ. ಇಡಿಯಟ್, ಸುಮ್ನೆ ತಲಾಟ ಮಾಡಬೇಡ. ಗಾಡಿ ಸ್ಟೆಪ್ನಿ ಇಲ್ಲ ಅಂತ ನಾನ್ ತಲೆ ಕೆಡ್ಸ್ಕೊಂಡಿದ್ರೆ ದೊಡ್ಡ ಭಕ್ತ ಪ್ರಹ್ಲಾದಂತರ ಪೋಸ್ಟ್ ಕೊಡ್ತೀಯಾನೆ. ನೀನ್ ಬೆಂಗಳೂರಿಂದ ಬರ್ಬೇಕಾದ್ರೆ ನಿನ್ ಕಾರಲ್ಲಿ ಸ್ಟೆಪ್ನಿ ಇಲ್ಲ ಅಂತ ಗೊತ್ತು. ಸ್ಟೆಪ್ನಿ ಇದ್ದಿದ್ರೆ ನಾನ್ ಯಾಕೆ ನಿನ್ ಪಕ್ಕ ಕೂತ್ಕೊಂತಿದ್ದೆ, ಹಿಂದೆ ಹೋಗಿ ಮಲ್ಕೋತಿದ್ದೆ. ಚಂದ್ರ, ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡು. ಕತ್ಲು ಬೇರೆ ಆಗಿದೆ, ಚಳಿ ಆಗ್ತಿದೆ, ತಮಾಷೆ. ಈ ಕನ್ನಡದ ಗರ್ಜನೆ ಚಂದ್ರ ಅಂದ್ರೆ ತಮಾಷೆ ಅನ್ಕೊಂಡ? ನಮ್ಮ ಕಾರ್ಯಕರ್ತರು ಕರ್ನಾಟಕದ ಪೂರ್ತಿ ಇದಾರೆ. ಇಲ್ಲೇ ಬೆಟ್ಟ ಇಳಿದು ಹೋದ್ರೆ ಕೆಳಗೆ ಯಾವ್ದಾರ ಮನೇಲಿ ನಮ್ ಕಾರ್ಯಕರ್ತರು ಇರ್ತಾನೆ. ಅಲ್ಲೋಗಿ ಚೆನ್ನಾಗಿ ಉಂಡು ತಿಂದು ಮಲ್ಗಿ ಬೆಳಗ್ಗೆ ಬರೋಣ ಬಾ. ಅಂದ್ರೆ ಕಾರ್ ಬಿಟ್ಟು ಹೋಗ್ಬೇಕು ಅಂತಾರ? ನೋ ವೇಸ್ಟ್. ನೀನ್ ಬಂದ್ರೆ ಒಂದು, ಬರ್ದಿದ್ರು ಒಂದೇ. ನಾನು ಹೋಗಿ ಆರಾಮಾಗಿ ಚೆನ್ನಾಗಿ ತಿನ್ಕೊಂಡು ಮಲ್ಕೊಂಡು ಬೆಳಗ್ಗೆ ಬರ್ತಾ ಬೆಡ್ ಕಾಫಿ ತರ್ತೀನಿ. ಬದುಕಿದ್ರೆ ಕುಡ್ದು ಸಾಯಿ. ನೀನ್ ಬದುಕಿದ್ರೆ ತಂದ್ ಸಾಯಿ, ನಾನ್ ಕುಡಿತೀನಿ. ತಗೊಂಡ್ಬಂದು ಚಂದ್ರ ಹುಷಾರ್ ಕಣೋ, ನಾಯಿ ನರಿಗಳಿರುತ್ತೆ, ಜೋಪಾನ. ಹೋಗಲೇ, ಸಿನಿಮಾಗಳನ್ನ ಶಾರ್ಟಲ್ ಹೊಡೆದು ಓಡ್ಸ ಚಂದ್ರ ಇವನು ನಾಯಿಗೆ ಎದರ್ತಾನೆ. ಯಾಕೋ ವಾಪಸ್ ಬಂದ್ಬಿಟ್ರಲ್ಲ ಗರ್ಜನೆ ಚಂದ್ರ ಅವರು? ಪಾಪ, ಕಾಡಲ್ಲಿ ಮಗು ಒಂದೇ ಇರುತ್ತಲ್ಲ, ಭಯ ಬೀಳ್ತೀಯ ಅಂತ ವಾಪಸ್ ಬಂದ್ಬಿಟ್ಟೆ. ಅಲ್ವೋ, ಗರ್ಜನೆ ಚಂದ್ರ ಅಂತ ಹೆಸರಿಟ್ಕೊಂಡಿದ್ಯಾ? ಕಾಡಲ್ಲಿ ಯಾವ್ದೋ ಪ್ರಾಣಿ ಕಿರ್ಚ್ಕೊಂಡಿರೋದಕ್ಕೆ ಹೆದರ್ಕೊಂಡು ಓಡ್ ಬಂದಿದ್ಯಲ್ಲ. ಇನ್ನು ಈ ಸಂಘ ಸಂಸ್ಥೆ ಕಟ್ಕೊಂಡು ಬಾರ್ಡರ್ ಏನ್ ಗರ್ಜಿಸ್ತೀಯೋ? ಲೇ, ಗರ್ಜನೆ ಮಾಡಿದ ಪ್ರಾಣಿ ಅನ್ಕೊಂಡ? ಅಯ್ಯೋ ದಡ್ಡ, ನಾನೇ ಗರ್ಜಿಸಿದ್ದು. ಮಿಮಿಕ್ರಿ. ಆಯ್ತಪ್ಪ, ವೀರ ಕನ್ನಡಿಗ, ಕನ್ನಡ ಕುವರ, ನೀನೇ ಗರ್ಜಿಸಿದ್ದು. ಈಗ ಮೈಕೋ ಮಲ್ಕೋ. ಹುಷಾರು, ಅವಾಗವಾಗ ಸಿಂಹ ತರ ಕೂಗ್ತೀನಿ, ಎದುರು ಕಳ್ಕೋಬೇಡ. ಆಯ್ತು. ಯಾವ್ದು ಎಲ್ಲಿ ಬಂದ್ ಕಷ್ಟ. ಚಂದ್ರ, ಏನಾಯ್ತು? ದೆವ್ವಕ್ಕಲ್ಲ, ದೆವ್ವ ಬಂದು ಓಡಾಡ್ಕೊಂಡಿಲ್ಲ ಅಂತವೇ ಬಂದಿದ್ದು. ಉಸ್ಪಿ
ವಿಚಾರಲಿರ್ಲಿಲ್ವಾ? ಹಂಗೆ ಇತ್ತು ಕಲ. ಇಲ್ಲಿಂದ ಬಂದ್ಬಿಟ್ಟು ನನ್ನ ಬಾಬಾ ಅಂತ ನನ್ನೇ ಕರೀತಾ ಇತ್ತು. ಅಲ್ಲಿಂದ ಬಂದ್ರು ಪಂಚರ್ ಆಗ್ದಾರ ಕಾರು ಇಲ್ಲ ಆಗೈತೆ ಅಂದ್ರೆ ದೇವರೇ ದೆವ್ವನೇ ಕಲ ಏಯ್! ಪಂಚರ್ ಮಾಡಿ. ಯಾವ ದೆವ್ವನೂ ಇಲ್ಲ, ಯಾವ ಭೂತನೂ ಇಲ್ಲ. ಕನ್ಸ್ಕೊಂಡಿರ್ಬೇಕು, ಮುಚ್ಕೊಂಡ್ ಮಲ್ಕೋ, ನಿದ್ದೆ ಮಾಡು. ನಿದ್ದೆ ಪ್ಯಾಂಟ್ ಎಲ್ಲ ಒದ್ದಾಗೋಗೈತೆ. ಬೆಂಗಳೂರಲ್ಲಿ ಆರಾಮಾಗಿ ಒಂದ್ ಬಿಯರ್ ಕುಡ್ಕೊಂಡು ಒಂದ್ ಪ್ಲೇಟ್ ತಲೆ ಮಾಂಸ ತಿನ್ಕೊಂಡು ನೆಮ್ಮದಿಯಾಗಿದ್ದೆ. ಇನ್ನೊಂದ್ ಮಗ ಕರ್ಕೊಂಡ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ಟು. ಸುಮ್ನೆ ಕಾಯ ಮಾಡ ಮಲ್ಕೊಳ. ದೇವ್ರೆ, ಬೆಳಗ್ಗೆವರೆಗೂ ಬದುಕಿಸ್ಬಿಡಪ್ಪ ಸಾಕು. ಹಾ, ದೆವ್ವ ಚಪ್ಲಿ ಇದ್ರೆ ಬರಲ್ವಂತೆ. ಏನನ್ ಮಗ ದೆವ್ವ ತರ ಅವನೇ ಅಂತ ದೆವ್ವ ನನ್ನ ಹತ್ರಕ್ಕೆ ಬರ್ತೈತೆ. ₹70 ಕೊಟ್ಟಿದ್ಕೋ ಸಾರ್ಥಕ ಆಯ್ತು. ಕೊಳ್ಳಿದ ಒಂದು ಹಾಕದಿತ್ತಾಗೆ ಬತ್ತಾಕಲ್ಲ. ನಮ್ಮ ಸುಟ್ಟು ಚಲ್ಲೋಳ್ಳಲ್ಲ ಕೊಳ್ಳಿದು ಎಲ್ಲೋ ನಿನ್ ಕೊಳ್ಳಿದೆವಾ? ಅಲ್ಲೊಳ್ಳೆ ಕಂಡ್ಬಿಟ್ಟು ಸರಿಯಾಗಿ ಕನ್ನಡ ಹಾಕೊಂಡ್ ನೋಡಬಿಟ್ಟಿದೆ. ಏನು ಚಂದ್ರ ಅದು? ಕೊಳ್ಳಿದ ಮಕ್ಕಳ ಹುಡ್ದಾರ ಕಟ್ಟಿದ್ದು ಅರ್ಧಕ್ಕೆ ಹಾಕ್ಬಿಟ್ಟೆ. ನಾನು ಸಸ್ತೀವಿ. ಲವ್ ಚಂದ್ರ, ಅದು ದೆವ್ಗಳಲ್ಲ, ಮನುಷ್ಯರು ಕಣ. ಮನುಷ್ಯರಾದ್ರೂ ಸಂಘ ಕಟ್ಟಿದ್ಯಾ ನೀನು? ಮನುಷ್ಯರಿಗೂ ನೃತ್ಯ, ದೆವ್ಗಳಿಗೂ ನೃತ್ಯ. ಹಲೋ ಸರ್, ಬನ್ನಿ ಬನ್ನಿ, ನಾವು ಮನುಷ್ಯರೇ, ಪರವಾಗಿಲ್ಲ ಬನ್ನಿ. ನನ್ನ ಮಗನಿಗೆ ಎಲ್ಲ ಮಾಡ್ತಿದ್ಯಾ ಬಲ ಒಳಕ್ಕೆ? ಅಯ್ಯೋ ಬನ್ನಿ ಬನ್ನಿ, ನಾವು ಮನುಷ್ಯರೇ, ಬನ್ರಿ. ಮನಸ್ರು ಲೇ ಕವಿ ಮೋದವಿ ಮನ್ಸರಿಗೂ ಎದ್ರಕ ಸಾಯ್ತಿಯಲ್ಲ. ಪುಕ್ಲಾ ಪುಕ್ಲಾ. ನಮಸ್ಕಾರ, ನನ್ನ ಹೆಸರು ಅವಿನಾಶ್ ಅಂತ. ಇವ್ ನನ್ ಗೆಳೆಯ ಚಂದ್ರು. ಮರಿ ಗರ್ಜನೆ ಚಂದ್ರ ಅಂತ ಹೇಳಪ್ಪ. ನನ್ ಮಗ. ನಾನು ಸಿಂಹ ಗರ್ಜನೆ ಚಂದ್ರ ಅಂತ. ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಸಾಕು, ಅವ್ರು ಕೇಳಿದ್ರ ನಿನ್ನ ನೋಡಿ. ನಾವು ಬೆಂಗಳೂರಿನ ಟ್ರಿಪ್ಗೆ ಅಂತ ಬಂದ್ವಿ. ಕಾರ್ ಪಂಚರ್ ಆಗ್ಬಿಟ್ಟಿದೆ. ನಮ್ಮ ಹತ್ರ ಪಂಚರ್ ಹಾಕೋ ಯಾವ ವಸ್ತುನೂ ಇಲ್ಲ. ಸ್ವಲ್ಪ ಸಹಾಯ ಮಾಡ್ರೆ ಒಳ್ಳೇದಾಗತ್ತೆ. ನಾ ಮಾರ ಇವ ಹೆಂಗುವ ತಮ್ಮ ಈರ ಮಗಳ ಬೀರಿ ಅಂದಿ ಬೇಟೆ. ಯಾವ ರಾಷ್ಟ್ರ ಕವಿಗಳಪ್ಪ ನಿಮ್ಗೆ ಹೆಸರಿಟ್ಟಿದ್ದು? ಅಪ್ಪನಪ್ಪ ಚಿಂಗ ಸಿಂಗ್ರ ಸಿಂಗ್ರ. ಅಮಾರ, ನಿಮ್ಗೆ ದುಡ್ಡು ಗಿಡ ಏನಾದ್ರು ಬೇಕಾದ್ರೆ ಕೊಡ್ತೀನಿ. ಆದಷ್ಟು ಬೇಗ ಪಂಚರ್ ಹಾಕೋ ವ್ಯವಸ್ಥೆ ಮಾಡ್ಕೊಡ್ತೀರಾ? ದುಡ್ಡು ಬೋರ್ಜಿ ಮುಂಜಾನೆ ಬರುತ್ತೆ. ಅಂಡ ಬೋಂಡ ಬಾಲೆ ಬೆಲೆ ಬಾಲೆ ಬಲೆ ಬಲೆ ಹೋಯ್ಯ. ಅದೇನ್ಲ ಅದೇನೋ ಬಲೆ ಬಲೆ ಅಂತವಲ್ಲ ಹಂಗಂದ್ರೆ. ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ಸೀಟ್ಸ್ ಎಲ್ಲ ಬಾಯಿಗೆ ಬರ್ಸ್ಬಿಟ್ಟಿದ್ದ. ಅಪ್ಪ ಎಂತ ಕಳ್ಳನ್ ಮಕ್ಳು ಇವರು. ಇವ್ರನ್ನೆಲ್ಲ ಊರಿಂದ ಆಚೆ ಹಾಕ್ಬೇಕು. ಇಂಗ್ಲಿಷಲ್ಲಿ ಬರ ಮಾತಾಡ್ತವೆ. ಯಾವಾಗ್ಲೂ ಕನ್ನಡ ಕಡ ಅಂತ ಸಾಯ್ತಿಲ್ಲ ನೋಡು. ಇಂಗ್ಲಿಷ್ ಎಷ್ಟು ಮಟ್ಟಿಗೆ ಎಲ್ಲ ಕಡೆ ಆವರಿಸ್ಕೊಂಡಿದೆ ಅಂತ. ಹಾಳಾಗೋಗ್ಲಿ ಬಿಡು. ನಿದ್ದೆ ಬೇರೆ ಬತ್ತಿಲ್ಲ, ಏನ್ ಮಾಡೋದಪ್ಪ. ದೀಪ